नमस्कार अमोघ वार्ते स्वागत नानु रम्या तुमकूर लोकसभा क्षेत्र दिंद 2024 नडेयुव लोकसभा चुनावणेयल्लि कांग्रेस पक्षद टिकेट आकांक्षियागिदे संबंध एसीसी मत्तु केपीसीसी अध्यक्षरुगळु हागू मुखंडरुगळिगे पत्र बरेयलागिदे एंदु टुडा माजी अध्यक्ष आडिटर सुल्तान मोहम्मद तिळिसिद्दारे। सुद्दिगोष्ठियल्लिंदु मातनाडिद अवरु 1951 ಇದುವರೆಗೂ ಪಾರ್ಲಿಮೆಂಟ್ಗೆ ಆಕಾಂಕ್ಷಿಗಳಿದ್ದರೂ ಅಲ್ಪಸಂಖ್ಯಾತರಿಗೆ ಟಿಕೆಟ್ ನೀಡಿಲ್ಲ। ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಅಲ್ಪಸಂಖ್ಯಾತರಿಗೆ ಅವಕಾಶ ಕಲ್ಪಿಸಬೇಕೆಂಬುದು ಮುಸ್ಲಿಂ ಸಮುದಾಯದ ಒತ್ತಾಯವಾಗಿದೆ। ಕಳೆದ 2023 ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಶೇಕಡಾ 88ರಷ್ಟು ಮುಸ್ಲಿಮರು ಮತ ನೀಡಿದ್ದಾರೆ। ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿಯೂ ಕಾಂಗ್ರೆಸ್ಗೆ ಮತ ನೀಡಲಿದ್ದಾರೆ। ಹಾಗಾಗಿ ಅಲ್ಪಸಂಖ್ಯಾತರ ಈ ಬೇಡಿಕೆಯನ್ನು ಕಾಂಗ್ರೆಸ್ ಪಕ್ಷ ಪರಿಗಣಿಸಬೇಕೆಂದು ಮನವಿ ಮಾಡಿದರು। ಹಿಂದಿನ 52 ವರ್ಷದಿಂದ ನಾನು ಆಯುಕ್ತರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ। ನಂತರ ರಾಜಕೀಯದಲ್ಲಿ ಸುಮಾರು 40 ವರ್ಷ ಆಗಿದೆ। ಬಂದು ನನಗೆ ರಾಜ್ಯ ತಂದಿದ್ದರು ಜಿಎಸ್ ಬಸವರಾಜ್ ಅವರು, ಆಗ ಕಾಂಗ್ರೆಸ್ ಎಂಪಿ ಅವರು। ಆ ನಂತರ 1993 ನಾನು ಮೂಲ ಕಾಂಗ್ರೆಸ್ ಅವನು ನಾನು ಮೂಲ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿದ್ದೋ ನನಗೂ ಶಬ್ದಾಮತ್ ಏನೋ ಸ್ವಲ್ಪ ವ್ಯತ್ಯಾಸಗಳು ಬಂದು 1993 ನಾವು ಪ್ರಯತ್ನ ಮಾಡಿದೋ 94 ಶಬ್ದಾಮತ್ ಸೀಟ್ ಪಡೆದ ನಂತರ ನಾನು ರಾಜಣ್ಣನಿಗೆ ಇಂಡಿಪೆಂಡೆಂಟ್ ನಿಲ್ಲಿಸ್ದು। ಆ ಕಾರಣಕ್ಕೆ ನನಗೆ ರಾಜಣ್ಣನಿಗೆ ರೆಡ್ಡಿಗೆ ಕಾಂಗ್ರೆಸ್ ಪಕ್ಷ ಉಚ್ಚಾಟನೆ ಮಾಡೋದು। ನಂತರ ನಾನು ರಾಜಣ್ಣ ಅವ್ರು JDS ಇದ್ದೋ JDS ಅಲ್ಲಿ ಅವರು MLA ಆದರು ನಾನು ಹಂಗೆ ಮುಂದುವರೆದೆ। ಇವತ್ತಿಗೆ ನಾನು ವಾಪಸ್ ಬಂದಿದ್ದೀನಿ। ನಾನು ಮೂಲ ಕಾಂಗ್ರೆಸ್ ಅವನು ನಾನು ಕಾಂಗ್ರೆಸ್ 93 ಒಳಗೆ ನಾನು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಘಟಕದ ವೈಸ್ ಪ್ರೆಸಿಡೆಂಟ್ ಆಗಿದೆ। ನಾನು ಬಹಳ ಕೆಲಸ ಮಾಡಿದ್ದೀನಿ ಎಲ್ಲರಲ್ಲಿ। ನಾನು ಏನು ಕೆಲಸ ಮಾಡಿದ್ರು ಯಾವ ಪಕ್ಷದಲ್ಲಿ ನಿಷ್ಠೆಯನ್ನು ಮಾಡಿದ್ದೀನಿ, ಕಾಂಗ್ರೆಸ್ ಅಲ್ಲಿದ್ದೆ ಕಾಂಗ್ರೆಸ್ ಕೆಲಸ ಮಾಡಿದ್ದೀನಿ ಗೆಲ್ಸಿದ್ದೀನಿ, JDS ಹೋದೆ JDS ಅಲ್ಲಿ ಕೆಲಸ ಮಾಡಿ ಗೆಲ್ಸಿದ್ದೀನಿ, ಈಗ ನಾನು JDS ಕಾಂಗ್ರೆಸ್ ಬಂದಿದ್ದೀನಿ। ಈಗ ಮುಂದೆನು ಏನು ರಾಜಣ್ಣನಿಗೆ ಮುದ್ಗಿರಿ ಕೊಡಗಿರಿ ಚಿತ್ತೂರು ಚಿನ್ನಹಳ್ಳಿ ಶಿರಾ ಕೌಗಡ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ। ಹಿಂದಿನ ಎಲೆಕ್ಷನಲ್ಲಿ ಮಾಡಿ ಎಲ್ಲ ಗೆಲ್ಸ್ಕೊಂಡಿದ್ದೀನಿ। ನಾನು ಈ ಸತಿ ನಮ್ಮ ಸಮಾಜದಿಂದ ಅಲ್ಪಸಂಖ್ಯಾತರು ಎಲ್ಲ ಮುಖಂಡರು ಒಂದು ಒತ್ತಡ ಏನು ಅಂತ ಹೇಳಿದ್ರೆ ಇಲ್ಲಿವರೆಗೂ ನಿಮಗೆ ಲೋಕಸಭಾ ಸೀಟ್ ಕೊಟ್ಟಿಲ್ಲ। 1951 ಲೋಕಸಭಾ ಬಂತು, ಅಲ್ಲಿವರೆಗೂ ಇಲ್ಲಿವರೆಗೂ ಯಾವುದೂ ಸೀಟ್ ಕೊಟ್ಟಿಲ್ಲ। ಈ ಸತಿ ಮುಸಲ್ಮಾನಿಗೆ ಅಂದರೆ ಅಲ್ಪಸಂಖ್ಯಾತರು ಸೀಟ್ ಕೊಡಿ ಅಂತ ನಮ್ಮ ಕಮ್ಯುನಿಟಿ ಭೇಟಿ ಕೊಟ್ಟಿದ್ದಾರೆ। ಆ ಕಾರಣಕ್ಕೆ ನನಗೆ ಆಯ್ಕೆ ಮಾಡಿದ್ದಾರೆ, ನಾನು ಇವತ್ತು ಪ್ರಸ್ತುತ ಮಾಡ್ತಾ ಇದ್ದೀನಿ। ನಾನು ಆಲ್ರೆಡಿ ನಾನು ಖರ್ಗೆಜಿಯವರಿಗೆ ಸೋನಿಯಾಜಿಯವರಿಗೆ ರಾಹುಲ್ ಗಾಂಧಿಯವರಿಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜಮೀರಾಮ್ ರಾಜಣ್ಣನಿಗೆ ಪರಮೇಶ್ವರ್ ಎಲ್ಲ ನಾನು ಮನವಿ ಮಾಡಿದ್ದೀನಿ। ನಾನು ಏನಂತ ಹೇಳಿದ್ರೆ ಒಂದು ಅವಕಾಶ ನಮಗೂ ಕೊಡಿ। ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮುತುವಲ್ಲಿಗಳ ಸಂಘದ ಅಧ್ಯಕ್ಷರಾದ ನೂರುಲ್ಲಾ ಸಾಬ್, ಮುಖಂಡರಾದ ಪ್ಯಾರೇಜಾನ್, ಬಾಬು, ವೆಂಕಟೇಶ್ ಹಾಗೂ ಮತ್ತಿತರರು ಹಾಜರಿದ್ದರು. ಕ್ಯಾಮರಾಮನ್ ಹರೀಶ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಘ್ ಟಿವಿ, ತುಮಕೂರು. ಗುಂಡ್ಲುಪೇಟೆಗೆ ಜೈವಿಕ ತ್ಯಾಜ್ಯ ವಿಲೇವಾರಿಗೆ ಬ್ರೇಕ್ ಹಾಕುವಂತೆ ಜೀವಿ ಶಾಸ್ತ್ರ ಪರಿಸರ ಸಚಿವರ ಕಚೇರಿಯು ಅರಣ್ಯ ಇಲಾಖೆಗೆ ಸೂಚನೆ ನೀಡಿದೆ. ಕೇರಳದಿಂದ ತ್ಯಾಜ್ಯ ಹೊತ್ತು ತಂದು ಸುರಿಯುವ ಲಾರಿಗಳಿಗೆ ಬ್ರೇಕ್ ಹಾಕಬೇಕು ಎಂದು ಗಡಿಯಲ್ಲಿ ಬಿಗಿ ಕಟ್ಟೆಚ್ಚರ ಜೊತೆ ತೀಕ್ಷ್ಣ ತಪಾಸಣೆ ಮಾಡುವಂತೆ ಸೂಚನೆ ನೀಡಲಾಗಿದ್ದು, ತ್ಯಾಜ್ಯ ವಿಲೇವಾರಿ ಕಂಡುಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆಗೆ ಜೀವಿಶಾಸ್ತ್ರ ಪರಿಸರ ಸಚಿವರ ಕಚೇರಿಯಿಂದ ಸೂಚನಾ ಪತ್ರ ನೀಡಲಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಮಹಾಯಾಗ ಮಾಡುವುದು ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿದೆ ಎಂದು ಗುಬ್ಬಿಯಲ್ಲಿ ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಮಹಾಸ್ವಾಮೀಜಿ ತಿಳಿಸಿದರು. ತಾಲೂಕಿನ ಎನ್ಪತ್ರಿ ಮತಘಟ್ಟ ಗ್ರಾಮದ ಸಾಲಿಗ್ರಾಮೇಶ್ವರ ದೇವಾಲಯದ 6ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಲೋಕದ ಜನತೆ ಸುಖ ಸಂತೋಷವಾಗಿ ಬದುಕು ನಡೆಸಬೇಕು. ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿರುವ ಧಾರ್ಮಿಕ ಆಚರಣೆಗಳು ಮುಂದಿನ ಪೀಳಿಗೆಗೂ ಮುಂದುವರಿಯಬೇಕಿದೆ. ಅವೆಲ್ಲವೂ ನಮ್ಮ ಸಂಸ್ಕೃತಿ ಸಂಸ್ಕಾರಗಳಾಗಿವೆ ಎಂದು ತಿಳಿಸಿದರು. ಶ್ರಾವಣ ಮಾಸದ ಮೊದಲ ಸೋಮವಾರದಂದು ಈ ಸಾಲಿಗ್ರಾಮೇಶ್ವರ ಜಾತ್ರಾ ಮಹೋತ್ಸವವು ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಎಲ್ಲ ಕಷ್ಟಗಳ ನಿವಾರಣೆಗಾಗಿ ನಡೆಸಲಾಗುತ್ತದೆ. ನಮ್ಮ ದೇಶದ ಪುರಾತನ ಕಾಲದಿಂದಲೂ ಹೋಮ ಹವನಗಳು ಮತ್ತು ಕಳಶ ಪೂಜೆಗಳನ್ನು ಲೋಕ ಕಲ್ಯಾಣಕ್ಕಾಗಿ ಮತ್ತು ಲೋಕದ ಎಲ್ಲ ರೋಗಗಳು ಹಾಗೂ ಕಷ್ಟಗಳ ಪರಿಹಾರಕ್ಕಾಗಿ ಮಾಡ್ಕೊತಾ ಬರ್ತಿದ್ದು, ಇಂದಿಗೂ ಕೂಡ ಆ ಒಂದು ಪುರಾತನ ಪರಂಪರೆ ನಮ್ಮ ದೇಶದಲ್ಲಿ ಪ್ರಚಲಿತವಿದ್ದು, ಇವತ್ತೆಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೋಮ ಹವನಾದಿಗಳನ್ನು ಮಾಡಿ
ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ. ಹೀಗೆ ನಮ್ಮ ದೇಶದ ಪರಂಪರೆ ಮುಂದುವರಲಿ ಅಂತ ಬಯಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಎಲ್ಲ ಭಕ್ತಾದಿಗಳಿಗೆ ಆ ಭಗವಂತ ಕಾರ್ಯಕ್ರಮದಲ್ಲಿ ಕೆರೆಗೋಡಿ ರಂಗಾಪುರದ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು, ಗುಲ್ಬರ್ಗಾ ಜಿಲ್ಲೆಯ ಶ್ರೀಕಂಠ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ತಮ್ಮಡಿಹಳ್ಳಿ ಮಠದ ಅಭಿನವ ಮಲ್ಲಿಕಾರ್ಜುನ ದೇಶೀ ಕೇಂದ್ರ ಮಹಾಸ್ವಾಮೀಜಿಗಳು, ಕಾಳಿಮಠದ ಶ್ರೀ ವಿದ್ವಾನ್ ಬಸವರಾಜ್ ಸ್ವಾಮೀಜಿಗಳು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಪ್ರಸನ್ನ ದುಡ್ಗುಣಿ ಅಮೋಕ್ ಟಿವಿ ಗುಬ್ಬಿ. ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಹೊರವಲಯದ ಗಡ್ಡೆ ಬಳಿಯ ಕೃಷ್ಣಾ ನದಿಯಲ್ಲಿ ಮೂವರು ಯುವಕರು ಸಿಲುಕಿದ್ದು ಓರ್ವ ನೀರು ಪಾಲಾಗಿದ್ದಾನೆ. ನಿನ್ನೆ ರಜೆಯ ಹಿನ್ನೆಲೆ ಕುಟುಂಬ ಸಮೇತ ಸಿರಾಜುದ್ದೌಲಾ ದರ್ಗಾಗೆ ತೆರಳಿದ್ದ ವೇಳೆ ಮೂವರು ನದಿ ದಡದಲ್ಲಿ ಕುಳಿತಿದ್ದ ಸಂದರ್ಭದಲ್ಲಿ ಹುಸೇನ್ ಕಾಲು ಜಾರಿ ನೀರಿಗೆ ಬೀಳುವ ಸಮಯದಲ್ಲಿ ಇನ್ನಿಬ್ಬರು ಕೈ ಹಿಡಿದಿದ್ದರಿಂದ ಮೂವರು ನೀರಿನಲ್ಲಿ ಮುಳುಗಿದ್ದಾರೆ. ಸ್ಥಳೀಯರ ಸಹಾಯದಿಂದ ಇಬ್ಬರ ರಕ್ಷಣೆ ಮಾಡಲಾಗಿದ್ದು ಹುಸೇನ್ಗಾಗಿ ಮೀನುಗಾರರು ಅಗ್ನಿಶಾಮಕ ಸಿಬ್ಬಂದಿಯಿಂದ ಶೋಧ ಕಾರ್ಯ ನಡೆಸಲಾಗುತ್ತಿದೆ. ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. नहीं तो क्या बोले अभी एक घंटे में एक बजे एक नहीं और एक राउंड मरेंगे बोले 24 घंटे होते हैं ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಹಾಗೂ ಶಿರಗೂರ ಗ್ರಾಮದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ವರ್ಷದ ಪವಿತ್ರ ಶ್ರಾವಣ ಮಾಸದ ಮೊದಲ ಹಬ್ಬವಾದ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಗ್ರಾಮದ ಅಗಸಿಯಲ್ಲಿ ಮಣ್ಣಿನಿಂದ ನಿರ್ಮಿಸಿದ ನಾಗದೇವರ ಹೆಡೆಗಳಿಗೆ ಮಹಿಳೆಯರು ಮಕ್ಕಳು ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಸೇರಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ನೂಲು ಸುತ್ತಿ ನಾಗದೇವತೆಗಳ ಹೆಡೆಗಳ ಮೇಲೆ ಹಾಲು ಹಾಗೂ ನೀರಿನಿಂದ ಅಭಿಷೇಕ ಮಾಡುವ ದೃಶ್ಯ ಕಂಡುಬಂದಿತು. ಅವನ ಹಾಕಿ
ನಾಗರ ಪಂಚಮಿಯು ಹೆಣ್ಣು ಮಕ್ಕಳ ಹಬ್ಬವಾಗಿದ್ದು ಎಲ್ಲ ತವರು ಮನೆಗೆ ಹೆಣ್ಮಕ್ಕಳು ಬರಲಕ್ಕ ಒಂದು ಹಿರಿಯರು ಮಾಡಿದಂಥ ಅವಕಾಶವಾಗಿದೆ. ಬಂದು ಭೇಟಿಯಾಗಿ ಹೋಗಿ ಮಾಡಿ ಒಂದು ನಾಗರ ಪಂಚಮಿಯ ವಿಶೇಷತೆ ಏನಪ್ಪ ಅಂದರೆ ನಾಗದೇವತೆಗೆ ಹಾಲು ಎರಿದು ಮತ್ತು ಆ ದೇವರು ನಮ್ಮನ್ನು ಕಾಪಾಡಲಿ ಅಂತ ಮಾಡ್ತಕ್ಕಂಥ ಹಬ್ಬವಾಗಿದೆ. ಶಿರಗೂರು ಗ್ರಾಮದಲ್ಲಿ ವಿಶೇಷತೆ ಏನಪ್ಪ ಅಂದರೆ ಕುಂಬಾರನಿಂದ ಮಾಡ್ತಕ್ಕಂಥ ಮಣ್ಣಿನ ನಗೆಯನ್ನು ತಂದು ಊರ ಅಂಗಿ ಒಳಗಡೆ ಇಟ್ಟು ಅದನ್ನು ಎಲ್ಲ ಊರು ಹೆಣ್ಮಕ್ಕಳು ಬಂದು ಹಾಲನ್ನು ಎರೆದು ಈ ಹಬ್ಬವನ್ನು ಸಂಭ್ರಮಿಸುತ್ತೇವೆ. ಸುಜಾತ ಗುಂಪಿಶ್ ಪಾಟೀಲ, ತಾಲೂಕು ಪಂಚಾಯತಿ ಅಧ್ಯಕ್ಷ. ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟದ ಶಿಬಿರ ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಪದಾಧಿಕಾರಿಗಳು ಹಾಲು ಉತ್ಪಾದಕರ ಹಲವಾರು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಇನ್ನು ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ ಪಿ ರಾಮನಾಥ್ ರೆಡ್ಡಿ ಮಾತನಾಡಿ, ಕೃಷಿಯ ಜೊತೆಗೆ ಬದುಕಿಗಾಗಿ ರೈತರು ಅವಲಂಬಿತರಾಗಿರುವ ಕಸುಬು ಹೈನುಗಾರಿಕೆ. ಒಮ್ಮೊಮ್ಮೆ ಬೆಳೆ ಕೈಕೊಟ್ಟರೂ ಹೈನುಗಾರಿಕೆಯಿಂದ ಎರಡು ಹೊತ್ತು ಊಟದ ಧೈರ್ಯ ಕೊಟ್ಟಿದೆ. ಅಂತಹ ಹಾಲು ಉತ್ಪಾದನೆ ಇಂದು ದುಬಾರಿಯಾಗಿದ್ದು ಹಿಂಡಿ ಭೂಸಾ ಬೆಲೆ ಹೆಚ್ಚಾಗಿದೆ. ಇಂತಹ ಸಂಕಷ್ಟದ ಮುಂದೆ ಒಕ್ಕೂಟವು 2.5 ರೂಪಾಯಿ ಪ್ರೋತ್ಸಾಹ ಧನ ಹಿಂಪಡೆದು ರೈತರನ್ನ ಸಂಕಷ್ಟಕ್ಕೆ ದೂಡಿದೆ. ಕೂಡಲೇ ಹಾಲು ಉತ್ಪಾದಕ ಒಕ್ಕೂಟ ಪ್ರತಿ ಲೀಟರ್ಗೆ ಕಡಿಮೆ ಮಾಡಿರುವ 2.5 ರೂಪಾಯಿ ಪ್ರೋತ್ಸಾಹ ಧನವನ್ನ ನೀಡಬೇಕು. ಗೌರಿಬಿದನೂರಿನ ಶೀತಲ ಕೇಂದ್ರದ ಯಂತ್ರೋಪಕರಣಗಳನ್ನ ದುರಸ್ತಿಗೊಳಿಸಬೇಕು ಎಂದು ಆಗ್ರಹಿಸಿದರು. ವಾಪಸ್ ಕೊಡಿರ್ತಕ್ಕಂತ ಅನ್ನ ಕೂಡಲೇ ಕೊಡಬೇಕು. ಅದರ ಜೊತೆಯಲ್ಲಿ ಪ್ರತಿ ಸಿಲಿಂಡರ್ಗೆ 4 ರೂಪಾಯಿ ಲೆವಿ ವಸೂಲಿ ಮಾಡ್ತಾ ಇರ್ತಕ್ಕನ್ನ ಕೈ ಬಿಡಬೇಕು. ಮತ್ತು ಅವಳಿ ಜಿಲ್ಲೆಗಳಲ್ಲಿ ಒಕ್ಕೂಟವನ್ನು ವಿಭಜನೆ ಮಾಡಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಸೀಮೂಲಾಗಿ ಪರಿವರ್ತನೆ ಮಾಡಬೇಕು. ಗೌರಿಬಿದನೂರು ತಾಲೂಕಲ್ಲಿ ಚಿತ್ರಕೇಂದ್ರ ಯಂತ್ರೋಪಕರಣವನ್ನು ದುರಸ್ತಿಗೊಳಿಸಬೇಕು. ಪಶು ಆಹಾರ ಘಟಕವನ್ನು ಯಾಕಂದರೆ ಈ ಭಾಗದಲ್ಲಿ ಯಾವುದೇ ಕೈಗಾರಿಕೆಗಳಿಲ್ಲ, ಯಾವುದೇ ಫ್ಯಾಕ್ಟ್ರಿಗಳಿಲ್ಲ. ಪ್ರಾರಂಭ ಮಾಡಬೇಕಂತ ಹೇಳಿಬಿಟ್ಟು ನಾವಿವತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿಯಮಿತಕ್ಕೆ ಗುಡಿಬಂಡೆ ಒಕ್ಕೂಟದ ನಿರ್ದೇಶಕರು ಬರಬೇಕಾಗಿತ್ತು. ಅನುಪಸ್ಥಿತಿಯಲ್ಲಿ ಡಾಕ್ಟರ್ ಸಂದೀಪ್ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಮನವಿಯನ್ನು ನೀಡ್ತಾ ಇದೆ. ಇನ್ನು ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ ಪಿ ರಾಮನಾಥ್ ರೆಡ್ಡಿ, ಜಿಲ್ಲಾ ಸಂಚಾಲಕ ಸೋಮಶೇಖರ್, ತಾಲೂಕು ಅಧ್ಯಕ್ಷ ಬಲರಾಮಪ್ಪ, ಕಾರ್ಯದರ್ಶಿ ನಂದೀಶ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು. ವೀರಶೇಖರ್, ಅಮೋಕ್ ಟಿವಿ, ಗುಡಿಬಂಡೆ. ನಟ ಉಪೇಂದ್ರ ಹಾಗೂ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಅವರು ಪರಿಶಿಷ್ಟರ ಮೇಲೆ ಜಾತಿ ನಿಂದನಾತ್ಮಕ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಚಿಕ್ಕಬಳ್ಳಾಪುರ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಟ ಉಪೇಂದ್ರ ಹಾಗೂ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಅವರು ಪರಿಶಿಷ್ಟ ಜಾತಿಯವರನ್ನ ಕೀಳು ಮಟ್ಟದಲ್ಲಿ ಮಾತನಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡುಬಂದಿದ್ದು ಈ ಬಗ್ಗೆ ಈಗಾಗಲೇ ದೂರುಗಳನ್ನ ನೀಡಿದರೂ ಯಾವುದೇ ಕ್ರಮ ಆಗಿಲ್ಲ. ಕೂಡಲೇ ನಟ ಉಪೇಂದ್ರ ಹಾಗೂ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಅವರನ್ನ ಬಂಧಿಸಬೇಕು ಹಾಗೂ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಅವರು ರಾಜೀನಾಮೆ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ವಿರುದ್ಧ ದೂರು ನೀಡಿ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಲಾಗುವುದು ಎಂದು ದಲಿತ ಮುಖಂಡ ವೆಂಕಟರಮಣಪ್ಪ ತಿಳಿಸಿದರು. ಹೊಲಗೇರಿ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಪದಗಳನ್ನು ಮಾತಾಡಿರ್ತಕ್ಕಂಥ ಇವರು ಇಬ್ಬರ ವಿರುದ್ಧ ಎರಡನೇ ಹಂತದ ಹೋರಾಟ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದೇವೆ. ಅವರಲ್ಲಿ ನಾನು ನಿಷ್ಠೂರವಾಗಿ ಸರ್ಕಾರಕ್ಕೆ ಮತ್ತು ಫಿಲಿಮ್ ಚೇಂಬರ್ಗೆ ಹೇಳೋದೊಂದೇ, ಇವತ್ತು ಉಪೇಂದ್ರನವರು ಮಾತಾಡಿರ್ತಕ್ಕಂಥ ಪದಗಳೇನಿದೆ ಆ ಪದಗಳಿಂದ ಕರ್ನಾಟಕ ಚಲನಚಿತ್ರ ಮಂಡಳಿಗೆ ಇವತ್ತು ಅಗೌರವ ತಗಿರ್ತಕ್ಕಂಥ ಸಂದರ್ಭ ಕೊಟ್ಟಿದೆ. ಜೊತೆಗೆ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಏನು ಮಾತಾಡಿದ್ದಾರೆ ಅವರು ಸಚಿವ ಸಂಪುಟದಲ್ಲಿ ಇರೋದಕ್ಕೆ ಅವರು ಅರ್ಹರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸ್ಥಾನದಡಿಯಲ್ಲಿ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಪರವಾಗಿ ಕೆಲಸ ಮಾಡಬೇಕಾಗ್ತಕ್ಕಂಥ ಇಬ್ಬರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು
ಒಬ್ಬ ಜಾತಿಯ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಯಾವ ರೀತಿ ನಾವು ರಿಯಾಕ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು ಅರ್ಥ ದಯವಿಟ್ಟು ಇವರಿಗೆ ಈ ಮೂಲಕ ನಾನು ಹೇಳಿಕೆ ಕೊಡ್ತಾ ಇದ್ದೀನಿ ಎಸ್ ಎಸ್ ಮಲ್ಲಿಕಾರ್ಜುನ ಅವರೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಸಚಿವರಾಗಿದ್ದೀರಾ ಆಚೋ ಸ್ಥಾನದಿಂದ ನೀವಾಗಲೇ ಆಚೆ ಬಂದ್ಬಿಡಿ ನಾವು ನಿನ್ನೆ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟರೆ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಕೇಸ್ ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ತಾರತಮ್ಯ ಎನ್ನಲ್ದು ಮೊನ್ನೆ ಮಾನ್ಯ ಗೃಹ ಸಚಿವರವರಿಗೆ ಮಾತನಾಡಿ ನಾವು ಒಂದು ನಿಯೋಗ ಹೋಗಿ ಇಬ್ಬರನ್ನು ಸಹ ಮನವಿ ಪತ್ರ ಕೊಟ್ಟಿದ್ದೇವೆ ಇವ್ರ ಮೇಲೆ ಮನವಿ ಮಾಡಬೇಕು ಅಂತ ಬಿಡು ಇಬ್ಬರನ್ನು ಸಹಕಾರಿಯಾಗಿ ಸ್ಪಂದಿಸಿದ್ದಾರೆ ದಯವಿಟ್ಟು ನಾವು ಈ ಮೂಲಕ ಎಚ್ಚರಿಕೆ ತೆಗೆದುಕೊಂಡ್ರೆ ಮತ್ತು ಸಂವಿಧಾನದ ಮೇಲೆ ಏನಾದರೂ ಗೋವ ಇದ್ರೆ ಜನ ಮೇಲೆ ಏನಾದರೂ ಗೋವ ಇದ್ರೆ ಕಾನೂನು ಮೇಲೆ ಏನಾದರೂ ಗೋವ ಇದ್ರೆ ದಯವಿಟ್ಟು ನೀವು ರಾಜೀನಾಮೆ ಆಚೆ ಬನ್ನಿ ಉಪೇಂದ್ರ ಅವರೇ ನಿಮಗೆ ಏನಾದರೂ ಮಾನ ಮರ್ಯಾದೆ ಅಂತಸ್ತು ಸಂವಿಧಾನದ ಮೇಲೆ ಗೌರವ ಜನರ ಮೇಲೆ ಗೌರವ ಇದ್ರೆ ನೀವು ಬಹಿರಂಗವಾಗಿ ಬನ್ನಿ ಬಹಿರಂಗವಾಗಿ ಕ್ಷಮಾಪಣೆ ಹೇಳಿ ನೀವು ನೇರವಾಗಿ ಒಲೆಯರ ಬಗ್ಗೆ ನಮ್ಮ ಪರಿಶಿಷ್ಟ ಜನಗದ ಬಗ್ಗೆ ಮಾತನಾಡಿ ಈ ಸಂದರ್ಭದಲ್ಲಿ ತ್ಯಾಗರಾಜು ಈಶ್ವರಪ್ಪ ವಿಜಯಕುಮಾರ್ ಮಂಜುನಾಥ್ ಪ್ರಕಾಶ್ ಮುನಿ ಆಂಜಿನಪ್ಪ ಸೇರಿದಂತೆ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರು ಹಾಜರಿದ್ದರು ಎನ್ ಸತೀಶ್ ಅಮುಕ್ ಟಿವಿ ಚಿಕ್ಕಬಳ್ಳಾಪುರ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಜಿಲ್ಲಾ ಆಸ್ಪತ್ರೆಯ ಲಿಫ್ಟ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದಾಗಿ ಅರ್ಧ ಗಂಟೆಗೂ ಅಧಿಕ ಕಾಲ ಲಿಫ್ಟ್ನಲ್ಲೇ ಲಾಕ್ ಆಗಿರುವ ಘಟನೆ ನಡೆದಿದೆ ಶ್ರಾವಣ ಮಾಸದ ನಿಮಿತ್ತವಾಗಿ ಗರ್ಭಿಣಿಯರಿಗೆ ಹಾಲು ಹಣ್ಣು ವಿತರಣೆಗೆ ಜಿಲ್ಲಾ ಆಸ್ಪತ್ರೆಗೆ ಬಂದಿದ್ದರು ಈ ವೇಳೆ ರಾಹುಲ್ ಜಾರಕಿಹೊಳಿ ಲಿಫ್ಟ್ ಮೂಲಕ ಎರಡನೇ ಮಹಡಿಗೆ ತೆರಳುವ ವೇಳೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಸಿಕ್ಕಿಹಾಕಿಕೊಂಡಿದ್ದು ತಕ್ಷಣ ಆಪ್ತರ ಸಹಾಯದಿಂದ ಲಿಫ್ಟ್ ತಾಂತ್ರಿಕ ತಜ್ಞರನ್ನ ಕರೆಸಿ ಹೊರಬರುವಂತಾಯಿತು ಬಳಿಕ ಹೆರಿಗೆ ವಾರ್ಡ್ಗೆ ತೆರಳಿ ಬಾಣಂತಿಯರಿಗೆ ಹಾಲು ಹಣ್ಣು ವಿತರಣೆ ಮಾಡಿದರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ವಿದುರಾಶ್ವಥದ ಬಳಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು ಬೈಕ್ ಸವಾರ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ ಬೈಕ್ಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿದ್ದು ಬೈಕ್ ಸವಾರ ಗೊಲ್ಲರಹಟ್ಟಿ ಗ್ರಾಮದ ಸುಮು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ ಭೀಕರ ಅಪಘಾತಕ್ಕೆ ಬೈಕ್ ಸವಾರನ ದೇಹ ತುಂಡು ತುಂಡಾಗಿದ್ದು ಇಬ್ಬರಿಗೆ ಗಾಯಗಳಾಗಿವೆ ಗಾಯಾಳುಗಳನ್ನ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ರವಾನಿಸಲಾಗಿದೆ ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ